ನೋಡಿ ಸ್ನೇಹಿತರೆ, ಇದು ನಾನು ಯೂಸ್ ಮಾಡೋ ಮೀಟ್ರು. ಇವತ್ತು ನೋಡಿ ಆನ್ ಮಾಡ್ತಾಯಿದ್ದೀನಿ. ನೋಡಿ ಬ್ಯಾಟ್ರಿ ಸಿಂಬಲ್ ಬರ್ತಾಯಿದೆ. ನೋಡಿ ಆನ್ ಮಾಡಿ ತಿರ್ಗಾ ರಿಜಿಸ್ಟರ್ ಇಟ್ಟಾಗ ನೋಡಿ ತೋರಿಸುತ್ತೆ. ಓಕೆನಾ, ಕಂಟಿನ್ಯೂಟಿ ಇಟ್ಟಾಗ ತೋರಿಸುತ್ತೆ. ಮತ್ತು ಒಂದು 10 ಸೆಕೆಂಡ್ ಇರುತ್ತೆ. ನೋಡಿ ನಾನು ಟೆಸ್ಟಿಂಗಲ್ಲಿ ಇದಕ್ಕೆ ರಿಜಿಸ್ಟರ್ಗೆ ಇಟ್ಟಾಗ ಅದು ಹೋಗ್ತಾಯಿದೆ. ಸಾರಿ, ಕಂಟಿನ್ಯೂಟಿ ಚೆಕ್ ಮಾಡೋಕ್ಕೆ ಇಡ್ತೀವಲ್ಲ, ಆ ಆಪ್ಷನ್ ಇಟ್ಟಾಗ ಆಫ್ ಆಗ್ತಾಯಿದೆ. ನೋಡಿ ತಿರ್ಗಾ ಮತ್ತೆ ಆಫ್ ಮಾಡಿ ಆನ್ ಮಾಡಿದ್ರೆ ಬರುತ್ತೆ. ತಿರ್ಗಾ 1 ಸೆಕೆಂಡ್ 2 ಸೆಕೆಂಡ್ ಇರುತ್ತೆ, ಹೋಗುತ್ತೆ. ನೋಡಿ ಅಲ್ಲಿ ನಿಮಗೆ ನೋಡ್ಬೋದು, ಪಕ್ಕದಲ್ಲೇ ಬ್ಯಾಟ್ರಿ ಆಪ್ಷನ್ನು ಬರ್ತಾಯಿದೆ, ಬ್ಯಾಟ್ರಿ ಐಕಾನ್ ಬರ್ತಾಯಿದೆ. ನೋಡಿ ಬ್ಯಾಟ್ರಿ ಐಕಾನ್ ಏನಿದೆ ಅಂದರೆ ಬ್ಯಾಟ್ರಿ ಡೌನ್ ಆದರೆ ಆ ಸಿಂಬಲ್ ಬರುತ್ತೆ. ಓಕೆನಾ, ನೋಡಿ ಮತ್ತೆ ಆಫ್ ಆಗ್ತಾಯಿದೆ. ಅದೇ ಬ್ಯಾಟ್ರಿ ಸಿಂಬಲ್ ಬಂದರೆ ಬ್ಯಾಟ್ರಿ ಹೋಗಿದೆ ಅಂತ ನೋಡಿ. ಓಕೆನಾ, ಆಫ್ ಮಾಡಿದೆ. ಇವಾಗ ಇದನ್ನ ಬ್ಯಾಟ್ರಿ ರಿಪ್ಲೇಸ್ ಮಾಡೋಣ. ನೋಡಿ ನಾನು 2 ಇದಿದೆಯಲ್ಲ ಟೆಸ್ಟಿಂಗ್ದು ಟರ್ಮಿನಲ್ ಇದೆಯಲ್ಲ, ಅದು ಓಪನ್ ಮಾಡ್ಕೊಳ್ತೀನಿ. ನೋಡಿ ಇವತ್ತು ಬ್ಯಾಟ್ರಿ ತಂದಿದ್ದೀನಿ ನಾನು ಹೊಸದು 9 ವೋಲ್ಟ್ದು. ಇದು 9 ವೋಲ್ಟು ಕೆಪಾಸಿಟಿ ಇದೆ ಬ್ಯಾಟ್ರಿ. ಓಕೆನಾ, ಇವಾಗ ಇದನ್ನ ಇದ್ರ ಒಳಗೆ ಇನ್ಸ್ಟಾಲ್ ಮಾಡೋಣ. ರಿಮೂವ್ ಮಾಡ್ಕೊಳ್ಳಿ 2 ಕೇಬಲನ್ನು. ನೋಡಿ ಬ್ಯಾಕ್ ಸೈಡ್ ನೋಡಿದ್ರೆ 2 ಸ್ಕ್ರೂ ಇರುತ್ತೆ. ನಾನು ಓಪನ್ ಮಾಡಿದ್ದೀನಿ. ಸ್ಮಾಲ್ ಸೈಜ್ ಸ್ಕ್ರೂ ಇರುತ್ತೆ. ಓಕೆನಾ, ನೋಡಿ ಸ್ಮಾಲ್ ಸೈಜ್ ಇದೆ. ಸ್ಮಾಲ್ ಸ್ಕ್ರೂ ಡ್ರೈವರ್ ತೊಗೊಂಡು ಓಪನ್ ಮಾಡ್ಕೊಳ್ಳಿ. ಓಕೆನಾ, ನೋಡಿ ಸ್ಕ್ರೂ ಓಪನ್ ಆಗಿದೆ. ನೋಡಿ ಇವಾಗ ತೆಗಿಬೇಕಾದ್ರೆ ಮೇಲ್ಗಡೆ 2 ಲಾಕ್ ಇರುತ್ತೆ. ಫಸ್ಟು ಮೇಲೆ ತೆಗಿಬಿಡಿ, ಕೆಳಗೆ ತಗೊಂಡು ಮೇಲೆ ಓಪನ್ ಮಾಡಿ. ನೋಡಿ ಮೇಲ್ಗಡೆ 2 ಲಾಕ್ ಇದೆ. ಇನ್ ಕೇಸ್ ನೀವು ಫಸ್ಟ್ ಮೇಲೆ ಓಪನ್ ಮಾಡಿದ್ರೆ ಲಾಕು ಕಟ್ ಆಗುತ್ತೆ. ಓಕೆನಾ, ನೀವು ಕೆಳಗಡೆ ಹಂಗೆ ಸ್ಲೈಡ್ ಮಾಡಿ ತೆಗಿಬೇಕು. ಓಕೆನಾ, ನೋಡಿ ಸೈಡ್ಗೆ ಇಟ್ಕೊಳ್ತೀನಿ. ನೋಡಿ ಒಳಗಡೆ ನೋಡೋಕ್ಕೆ ಈ ರೀತಿ ಇರುತ್ತೆ. ನೋಡಿ ಏನಿಲ್ಲ, ಸಿಂಪಲ್ ಒಂದು PCB ಇದೆ, ಒಂದು ಬರ್ಸರ್ ಬರುತ್ತೆ. ಅದು ಕಂಟಿನ್ಯೂಟಿ ಚೆಕ್ ಮಾಡ್ತೀವಲ್ಲ, ಆವಾಗ ಸೌಂಡ್ ಬರೋದು ಈ ಥರಲ್ಲೇ ಬರುತ್ತೆ. ಓಕೆನಾ, ನೆಕ್ಸ್ಟ್ ಇದು ನೋಡಿ, ಇದು ಡಿಸ್ಪ್ಲೇ. ಓಕೆನಾ, ಇದು ನೋಡಿ ಬ್ಯಾಟ್ರಿ ಹತ್ರ, ಇದು ನಾವು ಆ ಕಡೆಯಿಂದ ಚೆಕ್ ಮಾಡ್ತೀವಲ್ಲ, ಆ ಕನೆಕ್ಟ್ರ್ನಲ್ಲೇ ಇದೆ. ನೋಡಿ ಇದು ಬ್ಯಾಟ್ರಿ. ನೋಡಿ ಬ್ಯಾಟ್ರಿ ನಾನು ರಿಮೂವ್ ಮಾಡ್ಕೊಳ್ತೀನಿ. ಬಟ್ 2 ಸೈಡು ಸ್ಪ್ರಿಂಗ್ ಥರನೇ ಕೊಟ್ಟಿದ್ದಾರೆ, ಏನು ಕನೆಕ್ಟ್ರ್ ಟೈಪ್ ಕೊಟ್ಟಿಲ್ಲ, ಬರೀ ಸ್ಪ್ರಿಂಗ್ ಕೊಟ್ಟಿದ್ದಾರೆ ಇವರು. ಓಕೆನಾ, ಇವಾಗ ಬ್ಯಾಟ್ರಿ ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಓಪನ್ ಮಾಡಿದ್ರೆ ನೀವು ಕೇರ್ಫುಲ್ಲಾಗಿ ಓಪನ್ ಮಾಡಿ, ಸ್ಪ್ರಿಂಗೆಲ್ಲ ಕಿತ್ಕೊಂಡು ಬರೋ ಚಾನ್ಸಸ್ ಇರುತ್ತೆ. ನೋಡಿ ಇದು ಹೊಸ ಬ್ಯಾಟ್ರಿ ಇದೆ. ಹಳೆ ಬ್ಯಾಟ್ರಿ ತೆಗ್ದು ಸೈಡಲ್ಲಿ ಇಟ್ಟಿದ್ದೀನಿ, ಹೊಸ ಬ್ಯಾಟ್ರಿ ಹಾಕೋಣ ಈಗ. ನೋಡಿ ನೀವು ಅದು ತೆಗೆದ್ಮೇಲೆ ನೀವೇನಾರು ಇನ್ ಕೇಸ್ ಪ್ಲಸ್ ಮೈನಸ್ ನೋಡ್ಕೊಂಡಿಲ್ಲ ಅಂದರೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಯಾಕೆಂದರೆ 2 ಒಂದೇ ಥರ ಇರುತ್ತೆ, ಪ್ಲಸ್ಸು ಮೈನಸ್ಸು. ಓಕೆನಾ, ಪಾಸಿಟಿವ್ ನೆಗೆಟಿವ್ ಯಾವ ಕಡೆ ಹಾಕಬೇಕು ಅಂತ ಗೊತ್ತಾಗಲ್ಲ ನಿಮಗೆ. ನೋಡಿ ಸ್ವಲ್ಪ ಬೆಂಡ್ ಮಾಡಿದ್ರೆ ನೋಡಿ ಅಲ್ಲಿ ಕಾಣಿಸುತ್ತೆ, ಪಾಸಿಟಿವ್ ಯಾವ ಕಡೆ ಇದೆ, ಮೈನಸ್ಸು ಪ್ಲಸ್ಸು ಯಾವ ಕಡೆ ಇದೆ ಅಂತ ನೋಡಿ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀವು ಅಲ್ಲಿಂದ ನೋಡ್ಕೊಂಡು ಬೇಕಾದ್ರೆ ಬ್ಯಾಟ್ರಿ ಇನ್ಸ್ಟಾಲ್ ಮಾಡ್ಬೋದು. ಓಕೆನಾ, ಇನ್ಸ್ಟಾಲ್ ಮಾಡೋಕ್ಕೆ ಮುಂಚೆ ಫಸ್ಟು ಚೆಕ್ ಮಾಡ್ಕೊಳ್ಳಿ, ನಂದು ಟರ್ಮಿನಲ್ ಯಾವ ಕಡೆ ಇದೆ, ಪಾಸಿಟಿವ್ ಯಾವ ಕಡೆ ಇದೆ, ನೆಗೆಟಿವ್ ಯಾವ ಕಡೆ ಇದೆ ಅಂತ ಚೆಕ್ ಮಾಡ್ಕೊಂಡು ಹಾಕೋದು ಒಳ್ಳೆಯದು. ಓಕೆನಾ, ನೋಡಿ ನಿಮ್ಗೆ ಅದು ಡೌಟು ನೋಡಿ 9 ವೋಲ್ಟ್ ಅವರೇ ಮೆನ್ಷನ್ ಮಾಡಿದ್ದಾರೆ. ಎಷ್ಟು ಕೆಪಾಸಿಟಿ ಬೇಕು, 9 ವೋಲ್ಟ್ ಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ನೋಡಿ ಅಲ್ಲಿ ಮಾಡಲ್ಲು ಯಾವ ಥರ ಬ್ಯಾಟ್ರಿ ಬೇಕು ಅಂತಲೂ ಮೆನ್ಷನ್ ಮಾಡಿದ್ದಾರೆ ಆ ಬಾಕ್ಸ್ ಮೇಲೆ. ನೋಡಿ ಇವಾಗ ನೋಡಿ ಬ್ಯಾಟ್ರಿ ಮೇಲೆ ಏನು ನಂಬರ್ ಇದೆ ನೋಡಿ. ನೋಡಿ ಅಲ್ಲಿ ಏನು ನಂಬರ್ ಇದೆ, ಸೇಮ್ ನಂಬರ್ ಆ ಬಾಕ್ಸ್ ಮೇಲೂ ಮೆನ್ಷನ್ ಮಾಡಿದ್ದಾರೆ. ನೋಡಿ 6F22. ನೋಡಿ 6F22 ಇದೆ, 9 ವೋಲ್ಟ್ ಇದೆ. ನೋಡಿ ಸೇಮ್ ನಂಬರ್ ಇದೆ. ನೋಡಿ ಇದರಲ್ಲೂ ಬ್ಯಾಟ್ರಿ ನೋಡೋಕ್ಕೆ ಈ ರೀತಿ ಇದೆ. ನೋಡಿ ಇದನ್ನ ಮೇಲ್ಗಡೆ ಟರ್ಮಿನಲ್ಲು ಪಾಸಿಟಿವ್ ನೆಗೆಟಿವ್ ಇದೆ. ನೋಡಿ ಇದು ನೆಗೆಟಿವ್ ಸೈಡು, ಇದು ಪಾಸಿಟಿವ್ ಸೈಡು. ಓಕೆನಾ, ನೀವು ಬ್ಯಾಟ್ರಿಲಿ ಪಾಸಿಟಿವ್ ನೆಗೆಟಿವ್ ಮೇಲ್ಗಡೆ ಟರ್ಮಿನಲ್ ಹೇಗಿರುತ್ತೆ ಅಂದರೆ ನೋಡಿ ಇದು ನೆಗೆಟಿವ್, ಆ ಕಡೆ ಪಾಸಿಟಿವ್ ಇದೆ. ನೋಡಿ ನಿಮ್ಗೇನಾದ್ರು ಗೊತ್ತಾಗಿಲ್ಲ ಅಂದರೆ ನೋಡಿ ಪಾಸಿಟಿವ್ ಸೈಡು ಚಿಕ್ಕದೇ ಇರುತ್ತೆ, ನೆಗೆಟಿವ್ ಸೈಡು ನೋಡಿ ನೆಗೆಟಿವ್ ಸೈಡು ಸ್ವಲ್ಪ ಬಿಗ್ ಸೈಜ್ ಇರುತ್ತೆ ಅದು ಟರ್ಮಿನಲ್ಲು. ಓಕೆನಾ, ಇವಾಗ ಓಪನ್ ಮಾಡಿ ತೋರಿಸ್ತೀನಿ ರೀ. ಈ ಪ್ಲಾಸ್ಟಿಕ್ ಓಪನ್ ಮಾಡ್ಕೊಳ್ಳೋಣ. ಓಕೆನಾ, ನೋಡಿ ಪ್ಲಾಸ್ಟಿಕ್ ಓಪನ್ ಮಾಡಿದ್ದೀನಿ. ನೋಡಿ ನೋಡಿ ಇದು ಪಾಸಿಟಿವ್ ಕಡೆ ಇದೆ. ನೋಡಿ ಪಾಸಿಟಿವ್ ಈ ಕಡೆ ಇದೆ. ಪಾಸಿಟಿವ್ ಮೇಲೆ ಚಿಕ್ಕ ಟರ್ಮಿನಲ್ ಇದೆ. ನೋಡಿ ಸ್ಮಾಲ್ ಸೈಜ್ ಇದೆ ರೌಂಡು. ನೆಗೆಟಿವ್ ಸೈಡ್ ನೋಡಿ, ನೆಗೆಟಿವ್ ಸೈಡು ಬಿಗ್ ಸೈಡ್ ಇದೆ ಬ್ಯಾಟ್ರಿ. ನೋಡಿ ಅದು ಡಿಫ್ರೆಂಟ್ ಇದೆ, ಇದು ಡಿಫ್ರೆಂಟ್ ಇದೆ. ನೋಡಿ ಇವಾಗ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕಂದ್ರೆ ನಮ್ಮದು ಪಾಸಿಟಿವ್ ಆ ಕಡೆ ಇದೆ, ಅದು ನೆಗೆಟಿವ್ ಇದೆ, ಈ ಸ್ಪ್ರಿಂಗು.
ಓಕೆನಾ. ಅದ್ರ ಪಕ್ಕದ ಬಂದು ನೋಡಿ, ಅದು ನೆಗೆಟಿವ್ ಹಂಗೆ ಹೋದ್ರೂ ಅಲ್ಲೂ ಮೆನ್ಷನ್ ಮಾಡಿದ್ದಾರೆ ನೋಡಿ. ನೋಡಿ ಆ ಟರ್ಮಿನಲ್ ಎಲ್ಲೋಗಿದೆ ಅಂತ ಚೆಕ್ ಮಾಡಿದ್ರೆ ನೋಡಿ, ಅಲ್ಲಿ V- ಅಂತ ಇದೆ. ಆ ಬೋರ್ಡಲ್ಲೂ ಗೊತ್ತಾಗ್ಬಿಡುತ್ತೆ ನಿಮಗೆ. V- ಅಂದರೆ ನೆಗೆಟಿವ್ ಇದೆ. ಇದು ನೋಡಿ, ಅದು ಕೆಳಗಡೆ ಬಂದಿದೆ. ಕೆಳಗಡೆ ಬಂದು ಆ ಕಾರ್ನರಲ್ಲೇ ಇದೆ. ಓಕೆನಾ. ನಿಮಗೆ ನೆಗೆಟಿವ್ ಸಿಕ್ಕಿದ್ರೆ ಪಾಸಿಟಿವ್ ಆದಂಥ ನೆಕ್ಸ್ಟ್ ಇರೋದು ಅದೇ ಪಾಸಿಟಿವ್ ಇರುತ್ತೆ. ಓಕೆನಾ. ಇವಾಗ ಬ್ಯಾಟ್ರಿ ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ನೆಗೆಟಿವ್ ಆ ಕಡೆ ಇದೆ, ನೆಗೆಟಿವ್ ಆ ಕಡೆ ಇದೆ ನೋಡಿ. ನೆಗೆಟಿವ್ ಸೈಡ್ನ ಇಟ್ಟು ನೋಡಿಕೊಂಡು ನೋಡಿ, ಹಂಗೆ ಪ್ರೆಸ್ ಮಾಡಿದ್ರೆ ಮುಗೀತು. ಬೇರೆ ಏನೂ ಕೆಲಸ ಜಾಸ್ತಿ ಇದಿಲ್ಲ, ವರ್ಕಿಲ್ಲ. ಇದೆಯಲ್ಲ ಪ್ರೆಸ್ ಮಾಡಿ ಕೆಳಗಡೆಗೆ ಪುಷ್ ಮಾಡಿದ್ರೆ ನೋಡಿ ಮುಗೀತು. ನೋಡಿ ಇವಾಗ ಚೆಕ್ ಮಾಡ್ಕೊಳ್ಳೋಣ ಮೀಟ್ರ್ ಆನ್ ಆಗಿದೆಯಾ ಅಂತ, ಬ್ಯಾಟ್ರಿ ಇಂಡಿಕೇಟ್ ಏನಾರು ಬರ್ತಿದೆಯಾ ಅಂತ. ನೋಡಿ ಆನ್ ಮಾಡಿದೆ. ನೋಡಿ ಅಲ್ಲಿ ಬ್ಯಾಟ್ರಿ ಸಿಂಬಲ್ ಏನೂ ಬರ್ತಾಯಿಲ್ಲ. ಆ ಕಾರ್ನರಲ್ಲಿ ಒಂದು ಬ್ಯಾಟ್ರಿ ಸಿಂಬಲ್ ಬರ್ತಿತ್ತಲ್ಲ ನೋಡಿ, ಅದು ಬರ್ತಾಯಿಲ್ಲ ಈಗ. ಯಾಕೆಂದರೆ ಬ್ಯಾಟ್ರಿ ಹೊಸದಿದೆಯಲ್ಲ, ಅದು ಬರೋಲ್ಲ. ನಮ್ಮದೇನಾದ್ರು ಬ್ಯಾಟ್ರಿ ಡೌನ್ ಆಯಿತು ಅಂದರೆ ಆ ಸಿಂಬಲ್ ಬರುತ್ತೆ ನೋಡಿ. ನೋಡಿ ಮೊದಲಿಗಿಂತ ಇವಾಗ ಬ್ರೈಟಾಗೂ ಬರ್ತಾಯಿದೆ ನೋಡಿ. ಕಂಟಿನ್ಯೂಟಿಗೆ ಇಡ್ತಾಯಿದ್ದೀನಿ. ಕಂಟಿನ್ಯೂಟಿಗೆ ಇಟ್ಟು ಚೆಕ್ ಮಾಡೋಣ ಸೌಂಡ್ ಬರುತ್ತಾ ಇಲ್ಲ ಅಂತ. ಓಕೆನಾ. ನೋಡಿ ಕಂಟಿನ್ಯೂಟಿಗೆ ಇಡ್ತಾಯಿದ್ದೀನಿ. ಕನೆಕ್ಟ್ ಆಗಿದೆ ಕಂಟಿನ್ಯೂಟಿ. ಓಕೆನಾ. ನೋಡಿ ಕಂಟಿನ್ಯೂಟಿ ಇಟ್ಟಾಗ ಇವೆರಡು ವೈರ್ ತೊಗೊಂಡು ಟೆಸ್ಟ್ ನೋಡಿ ಬರ್ತಾಯಿದೆ. ಇವಾಗ ಈ ಬ್ಯಾಟ್ರಿ ವೋಲ್ಟೇಜ್ ಏನಿದೆ ಚೆಕ್ ಮಾಡೋಣ ಒಂದ್ಸತಿ, ಡೌನ್ ಆಗಿದೆ ಏನಂತ. ಪಾಸಿಟಿವ್ ಬಂದು ನಿಮ್ಗೆ ಅವಾಗ ಹೇಳ್ದಂಗೆ ಚಿಕ್ಕ ಸೈಜ್ ಇದೆಯಲ್ಲ ಇದು. ನೆಗೆಟಿವ್ ಬಂದು ದೊಡ್ಡ ಸೈಜ್ ಇದೆಯಲ್ಲ, ಇದಿದೆ ನೋಡಿ. ಇವಾಗ ಚೆಕ್ ಮಾಡ್ತೀನಿ ವೋಲ್ಟೇಜ್. ಇದನ್ನ ವೋಲ್ಟೇಜ್ ಇಟ್ಕೊಳ್ಳೋಣ ನೋಡಿ. ನಾನು 20ಗೆ ಇಟ್ಕೊಳ್ತಾ ಇದ್ದೀನಿ ನೋಡಿ. 20ಗೆ ಇಟ್ಕೊಂಡು ನೋಡಿ. ನೋಡಿ ಇದು 3.92, 91, 90, 89, 88, 87. ಇದು ಕಂಟಿನ್ಯೂಸ್ ಡೌನ್ ಆಗ್ತಾನೇ ಇದೆ. ಏನಾದ್ರು ಇದಕ್ಕೆ ಲೋಡ್ ಕೊಟ್ಟರೆ ಫುಲ್ಲು ಝೀರೋ, ಲೈಕ್ ಲೋಡು ತಡೆಯೋ ಕೆಪಾಸಿಟಿ ಇಲ್ಲ ಇದು. ಈಗ ಬರೀ ಕಂಟಿನ್ಯೂಟಿ ತೋರಿಸ್ತಾಯಿದೆ. ಇದನ್ನ ಏನಾದ್ರು ಮೀಟ್ರಿಗೆ ಇನ್ಸ್ಟಾಲ್ ಮಾಡಿ ನಾವೇನಾದ್ರು ಲೋಡ್ ಕೊಟ್ಟಾಗ ಅದು ಫುಲ್ಲು ಬೇಗ ಡ್ರೈ ಆಗ್ತಾ ಹೋಗುತ್ತೆ. ಓಕೆನಾ. ಇವಾಗ ಇದು ರೆಡಿಯಾಗಿದೆ. ಈಗ ಮೀಟ್ರನ್ನ ಆಫ್ ಮಾಡೋಣ. ಈ ಬ್ಯಾಟ್ರಿ ನಿಂತು ಸೈಡ್ಗೆ ಹಾಕೋಣ, ಸೈಡ್ಗೆ ಇಡೋಣ. ಓಕೆನಾ. ಇವಾಗ ನೋಡಿ ಇನ್ನು ಕನೆಕ್ಷನ್ ಮಾಡ್ಕೊಳ್ಳೋಣ. ನೋಡಿ ನೀವು ಕುಂಡ್ರಿಸ್ಬೇಕಾದ್ರೂ ಅಷ್ಟೇ ಲಾಕು ನೋಡಿ. ಇಲ್ಲಿ ಲಾಕ್ ಇದೆ. ಸುಮ್ಮನೆ ಹಿಂಗೆ ಹಾಕಿ ಪ್ರೆಸ್ ಮಾಡಬೇಡಿ, ಅದು ಲಾಕು ಕಟ್ ಆಗಿಬಿಡುತ್ತೆ ನೋಡಿ. ಹಿಂಗೆ ಇಟ್ಕೊಂಡು ನೋಡಿ ಹಿಂಗೆ ನೋಡಿ ಕಾಣಿಸ್ತಿದೆಯಾ ನೋಡಿ. ಹಿಂಗಿದೆ, ಹಿಂಗೆ ಸ್ಲೈಡ್ ಮಾಡಿ ಇದನ್ನ ಹಿಂಗೆ ಪ್ರೆಸ್ ಮಾಡಿ. ಓಕೆನಾ. ನೋಡಿ ಕೂತ್ಕೊಳ್ತು, ಎಷ್ಟು ಈಸಿಯಾಗಿ ಕೂತ್ಕೊಳ್ತು ನೋಡಿ. ಪ್ರೆಸ್ ಮಾಡಿದ್ಮೇಲೆ ಸ್ಕ್ರೂ ಹಾಕಿ ಟೈಟ್ ಮಾಡೋಣ ನೋಡಿ. ಸ್ಕ್ರೂ ಕೂತಿದೆ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಸಿಂಪಲ್ಲಾಗಿ ಮನೇಲೆ ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಳೋದು ಹೀಗೆ ನೋಡಿ ಬರ್ತಾಯಿದೆ ನೋಡಿ. ಇದು ತೋರಿಸ್ತೀನಿ ನೋಡಿ ಸೌಂಡ್ ಹೆಂಗೆ ಬರ್ತಾಯಿದೆ. ಬ್ಯಾಟ್ರಿ ಫುಲ್ ಇದೆ. ಓಕೆನಾ. ನೋಡಿ ಫ್ರೆಂಡ್ಸ್, ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಧನ್ಯವಾದಗಳು.